ಅಮೋಘ ನ್ಯೂಸ್ಗೆ ಸ್ವಾಗತ. ನಾನು ಸ್ಮಿತಾ. ತೋಟದ ಬಳಿ ಕೆಲಸ ಮಾಡುವ ವೇಳೆಯಲ್ಲಿ ಕೈಯಿಂದ ಜಾರಿದ ಮೊಬೈಲ್ ಬಾವಿಯೊಳಗೆ ಬಿದ್ದ ಹಿನ್ನೆಲೆ ಮೊಬೈಲ್ ಅನ್ನ ಎತ್ತಿಕೊಳ್ಳಲು ಬಾವಿಗಿಳಿದ ಆ ವ್ಯಕ್ತಿ, ಆನಂತರ ಆ ವ್ಯಕ್ತಿ ಸಾವನ್ನಪ್ಪಿರುವ ಘಟನೆ ಶಿಡ್ಲಘಟ್ಟದಲ್ಲಿ ನಡೆದಿದೆ. ಶಿಡ್ಲಘಟ್ಟ ತಾಲೂಕಿನ ಅಬ್ಲುಡು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಗುಡಿಹಳ್ಳಿ ಗ್ರಾಮದ ಸುಮಾರು 35 ವರ್ಷದ ಅನಿಲ್ ಕುಮಾರ್ ಎಂಬ ವ್ಯಕ್ತಿ ತಮ್ಮ ತೋಟದಲ್ಲಿನ ಶೆಡ್ ಬಳಿ ಕೆಲಸ ಮಾಡುವಾಗ ಮೊಬೈಲ್ ಜಾರಿ ಮಿಷನ್ ಶೆಡ್ ಒಳಗಿರುವ ಕಿರುಬಾವಿಯಲ್ಲಿ ಬಿದ್ದಿದೆ. ಬಾವಿಯೊಳಗೆ ಬಿದ್ದ ಮೊಬೈಲ್ ಅನ್ನು ತೆಗೆದುಕೊಳ್ಳಲು ಅನಿಲ್ ಕುಮಾರ್ ಒಬ್ಬನೇ ಶೆಡ್ ಒಳಗಿನ ಕಿರುಬಾವಿಗೆ ಇಳಿದಿದ್ದು ಅದೇನಾಯಿತು ಗೊತ್ತಿಲ್ಲ. ಆತ ಬಾವಿಯಿಂದ ಮೇಲೆ ಬರಲಾಗದೆ ಅಲ್ಲೇ ಸಿಲುಕಿ ಕೊನೆಯುಸಿರುಗಟ್ಟಿ ಸಾವನ್ನಪ್ಪಿದ್ದಾನೆ. ಅಗ್ನಿಶಾಮಕ ದಳ ಹಾಗೂ ಎನ್ಡಿಆರ್ಎಫ್ ತುರ್ತು ಸೇವೆಗಳ ರಕ್ಷಣಾ ತಂಡದಿಂದ ಸುಮಾರು 11 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆಸಿ ಅನಿಲ್ ಕುಮಾರ್ ಅನ್ನ ಮೇಲೆತ್ತಿದ್ದಾರೆ. ಸುಮಾರು 70 ಅಡಿಗಳ ಬಾವಿಯೊಳಗೆ ಕತ್ತಲು ಕವಿದಿದ್ದು 15 ಅಡಿಗಳ ಆಳಕ್ಕೆ ಉಸಿರುಗಟ್ಟುವ ವಾತಾವರಣ ಕಾರ್ಯಾಚರಣೆಗೆ ಅಡ್ಡಿಯಾಗಿರುತ್ತದೆ. ಸ್ಕ್ಯಾನರ್ ಮೂಲಕ ಕಿರುಬಾವಿಯೊಳಗೆ ಹುಡುಕಾಟ ನಡೆಸಿದ್ದು ಬಾವಿಯ ಒಳಗೆ ಯುವಕ ನಿತ್ರಾಣಗೊಂಡು ಕುಳಿತಂತೆ ಕಾಣಿಸುತ್ತಿದ್ದಾನೆ. ಬೆಂಗಳೂರಿನಿಂದ ಬಂದ ರಕ್ಷಣಾ ತಂಡ ಬಾವಿಯೊಳಗೆ ಆಕ್ಸಿಜನ್ ಪೈಪ್ಲೈನ್ ಅಳವಡಿಸಿ ಕಳೆದ ರಾತ್ರಿ ಸುಮಾರು 1 ಗಂಟೆಯ ಸಮಯದಲ್ಲಿ ಯುವಕನನ್ನ ಮೇಲೆತ್ತಿದ್ದು ಯುವಕ ಸಾವನ್ನಪ್ಪಿರುವುದು ಖಚಿತವಾಗಿರುತ್ತದೆ. ರಕ್ಷಣಾ ತಂಡಗಳಿಂದ ನಿರಂತರವಾಗಿ ಸುಮಾರು 10-11 ಗಂಟೆಗಳ ಕಾಲ ಕಾರ್ಯಾಚರಣೆ ನಡೆದ ಬಳಿಕ ಮೃತದೇಹವನ್ನು ಮೇಲೆತ್ತಿ ಮರಣೋತ್ತರ ಪರೀಕ್ಷೆಗೆ ಶಿಡ್ಲಘಟ್ಟ ಸಾರ್ವಜನಿಕ ಆಸ್ಪತ್ರೆಗೆ ಕಳುಹಿಸಲಾಗಿದೆ. ಗ್ರಾಮದಲ್ಲಿ ಕುಟುಂಬಸ್ಥರ ಆಕ್ರಂದನ ಮುಗಿಲು ಮುಟ್ಟಿದೆ. ಕೋಟಹಳ್ಳಿ ಅನಿಲ್ ಕುಮಾರ್, ಅಮುಕ್ ಟಿವಿ, ಶಿಡ್ಲಘಟ್ಟ. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಚನಬೇಲಿಯಲ್ಲಿರುವ ಐತಿಹಾಸಿಕ ರುದ್ರ ದೇವಸ್ಥಾನಕ್ಕೆ ಸೇರಿರುವ ಕಲ್ಯಾಣಿ ಗಿಡಗಂಟೆಗಳಿಂದ ತುಂಬಿ ಮುಚ್ಚಿ ಹೋಗಿತ್ತು. ಅದಕ್ಕೆ ಸರ್ಕಾರಿ ಪದವಿ ಪೂರ್ವ ಕಾಲೇಜು, ಎನ್ಎಸ್ಎಸ್, ಎನ್ಸಿಸಿ ವಿದ್ಯಾರ್ಥಿಗಳು ಹೊಸ ರೂಪ ಕೊಟ್ಟು ಜೀರ್ಣೋದ್ಧಾರ ಮಾಡಲು ಮುಂದಾಗಿದ್ದಾರೆ. ಈ ಕುರಿತಾದ ಸ್ಟೋರಿ ಇದೆ, ನೋಡ್ಕೊಂಡು ಬನ್ನಿ. ಚಿಕ್ಕಬಳ್ಳಾಪುರ ತಾಲೂಕಿನ ಮಂಚನಬೇಲಿಯಲ್ಲಿರುವ ಐತಿಹಾಸಿಕ ರುದ್ರ ದೇವಸ್ಥಾನಕ್ಕೆ ಸೇರಿರುವ ಕಲ್ಯಾಣಿಯಲ್ಲಿ ಗಿಡಗಂಟಿಗಳಿಂದ ತುಂಬಿ ಮುಚ್ಚಿ ಹೋಗಿದ್ದ ಐತಿಹಾಸಿಕ ಕಲ್ಯಾಣಿಯನ್ನ ಇಂದು ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ಪ್ರಾಂಶುಪಾಲರು ಮತ್ತು ಉಪನ್ಯಾಸಕರು ದಿನಕ್ಕೊಂದು ಸ್ವಚ್ಛತೆ ಕಾರ್ಯಕ್ಕೆ ಮುಂದಾಗಿದೆ. ಇಂದು ಎನ್ಎಸ್ಎಸ್, ಎನ್ಸಿಸಿ ವಿದ್ಯಾರ್ಥಿಗಳ ಜೊತೆಗೂಡಿಸಿಕೊಂಡು ಐತಿಹಾಸಿಕ ಕ್ಷೇತ್ರಗಳನ್ನ ಗುರುತಿಸಿಕೊಂಡು ಅಲ್ಲಿರುವ ಸಮಸ್ಯೆಗಳನ್ನ ನೋಡಿ ದೇವಾಲಯಗಳ ಜೀರ್ಣೋದ್ಧಾರ ಮಾಡುವುದಕ್ಕೆ ಉಪನ್ಯಾಸಕರು ಮತ್ತು ವಿದ್ಯಾರ್ಥಿಗಳು ಮುಂದಾಗಿರುವುದು ಹೆಮ್ಮೆಯ ವಿಷಯ. ಇದೇ ವೇಳೆ ಇತಿಹಾಸ ಉಪನ್ಯಾಸಕ ಶಫಿ ಅಹಮ್ಮದ್ ಮಾತನಾಡಿ, ಹಲವಾರು ವರ್ಷಗಳ ಹಿಂದೆ ಭಕ್ತಾದಿಗಳಿಗೆ ಉಪಯೋಗಕ್ಕಾಗಿ ನಿರ್ಮಿಸಿದ ಕಲ್ಯಾಣಿ ಇತ್ತು. ಆದರೆ ಇದೊಂದು ಕಲ್ಯಾಣಿ ಇತ್ತು ಎಂಬುದೇ ತಿಳಿಯದ ಹಾಗೆ ಇಲ್ಲಿ ಗಿಡಗಂಟಿ ಮತ್ತು ಮಣ್ಣು ತುಂಬಿ ಹೋಗಿ ಉಪಯೋಗವಿಲ್ಲದೆ ಪಾಳು ಬಿದ್ದಿತ್ತು ಎಂದರು. ಈ ಹಿನ್ನೆಲೆ ಸ್ವಚ್ಛಗೊಳಿಸಲು ಮುಂದಾಗಿದ್ದೇವೆ ಎಂದರು. ಚಿಕ್ಕಬಳ್ಳಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, ಮೈಸೂರಿನ ಪುರಾತತ್ವ ವಸ್ತು ಸಂಗ್ರಹಾಲಯ ಮತ್ತು ಪರಂಪರೆ ಇಲಾಖೆ, ಮಂಚಬೆಲೆ ಗ್ರಾಮ ಪಂಚಾಯತಿ ಚಿಕ್ಕಬಳ್ಳಾಪುರ ತಾಲೂಕು ವತಿಯಿಂದ, ಅದರ ಜೊತೆಗೆ ಚಿಕ್ಕಬಳ್ಳಾಪುರ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ಪರಂಪರೆ ಕೂಟ ಎನ್ಎಸ್ಎಸ್ ಘಟಕ 1 ಮತ್ತು 2, ಎನ್ಸಿಸಿಗಳ ವತಿಯಿಂದ ಚಿಕ್ಕಬಳ್ಳಾಪುರ ತಾಲೂಕು ಮಂಚಬೆಲೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಮಂಚನಬೆಲೆ ಗ್ರಾಮದ ರುದ್ರ ದೇವಾಲಯ ಮತ್ತು ಅದಕ್ಕೆ ಸಂಬಂಧಿಸಿದ ಕಲ್ಯಾಣಿಯಲ್ಲಿ ಸ್ವಚ್ಛತೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ದೇವಾಲಯದ ವಿಶೇಷವೇನೆಂದರೆ ಈ ಭಾಗದಲ್ಲಿ ಅತ್ಯಂತ ಪುರಾತನವಾದ ಶೈವ ದೇವಾಲಯವಾಗಿದ್ದು ಈ ಕಲ್ಯಾಣಿಯು ಪಾರಂಪರಿಕ ಕಲ್ಯಾಣವಾಗಿರುತ್ತದೆ. ಈ ಕಲ್ಯಾಣಿಯು ಬಹುತೇಕವಾಗಿ ಶಿಥಿಲವಾಗಿದ್ದು ಇದರ ಉಸ್ತುವಾರಿ ಇರಲಿಲ್ಲ. ಈ ಕಲ್ಯಾಣಿಯನ್ನು ಸ್ವಚ್ಛ ಮಾಡಿ ಇದನ್ನು ಪುನರುದ್ಧಾರ ಮಾಡಬೇಕು, ಜೀರ್ಣೋದ್ಧಾರ ಮಾಡಬೇಕಂತೇಳಿ ನಾವು ಉದ್ದೇಶ ಇಟ್ಟುಕೊಂಡು ಈ ದಿವಸ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮಂಚನಬೆಲೆ ಗ್ರಾಮ ಪಂಚಾಯತಿಯ ಅಧ್ಯಕ್ಷರು ಮತ್ತು ಸದಸ್ಯರು ಮತ್ತು ಸಾರ್ವಜನಿಕರು, ಆ ದೇವಾಲಯದ ಧರ್ಮದರ್ಶಿಗಳು ಮತ್ತು ಇತರೆ ಜನ ನಮಗೆ ಸಹಕಾರ ಕೊಟ್ಟಿರ್ತಾರೆ. ಈ ಕಾರ್ಯಕ್ರಮದ ಮುಖ್ಯವಾದ ಉದ್ದೇಶ ನಮ್ಮ ಪರಂಪರೆಯನ್ನು ಉಳಿಸಬೇಕಷ್ಟೇ. ಇದನ್ನು ದೇವಾಲಯಗಳು, ಅರಮನೆಗಳು, ಕೋಟೆಗಳು ಇತ್ಯಾದಿಗಳನ್ನು ಉಳಿಸಿ ಮುಂದಿನ ಪೀಳಿಗೆಗೆ ಸಂರಕ್ಷಿಸಿ ಅದನ್ನು ತಿಳಿಸಿಕೊಂಡಂಥ ಪ್ರಯತ್ನದ ಭಾಗವಾಗಿ ಈ ದಿನ ಮಂಚನಬೆಲೆಯ ಶೈವ ದೇವಾಲಯ ಮತ್ತು ಕಲ್ಯಾಣಿಯಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ.
ಇನ್ನು ಪಾಠದ ಮಧ್ಯೆ ಇಂತಹ ಒಳ್ಳೆಯ ಕಾರ್ಯಕ್ರಮಗಳು ವಿದ್ಯಾರ್ಥಿಗಳಿಗೆ ನೀಡಿದರೆ ಉತ್ತಮ. ನಮಗೂ ಕಾಲೇಜಿನಲ್ಲಿ ಪಾಠ ಕೇಳಿ ಕೇಳಿ ಸುಸ್ತಾಗಿತ್ತು, ಆದರೆ ಒಂಥರ ಪಿಕ್ನಿಕ್ ಬಂದ ಹಾಗೆ ಬಂದು ಒಂದು ಒಳ್ಳೆಯ ಕಾರ್ಯ ಮಾಡಿರುವುದು ನಮಗೆ ಹೆಮ್ಮೆಯ ವಿಷಯ ಎಂದರು ವಿದ್ಯಾರ್ಥಿಗಳು. ಇಲ್ಲಿ ಬಂದು ಕ್ಲೀನ್ ಮಾಡೋದಕ್ಕೆ ಎಲ್ಲರಿಗೂ ತುಂಬಾ ಖುಷಿ ಆಗ್ತಾ ಇದೆ, ಯಾಕಂದ್ರೆ ನಮ್ಮಿಂದ ಒಂದು ಪ್ರಾಚೀನವಾಗಿರ್ತಕ್ಕಂಥ ರುದ್ರ ದೇವಾಲಯ, 500 ವರ್ಷ ಇತಿಹಾಸ ಇರತಕ್ಕಂಥ ದೇವಾಲಯದ ಕಲ್ಯಾಣಿ ನಾವು ಬಂದು ಕ್ಲೀನ್ ಮಾಡ್ತಾ ಇರೋದಕ್ಕೆ ನಮ್ಗೆ ತುಂಬಾ ತುಂಬಾ ಸಂತೋಷ ಆಗ್ತಾ ಇದೆ. ಎಲ್ಲರೂ ಹುಡುಗಿರೀಗ ಒಂದೊಳ್ಳೆ ಸಂಘ ಅಂದ್ರೆ ಯೂತ್ ಎಲ್ಲ ಸೇರ್ಕೊಂಡು ಒಂದೊಳ್ಳೆ ಇದ್ ಮಾಡ್ತಾ ಇದ್ರೆ ಕೆಲಸದಲ್ಲಿ, ಅಂದ್ರೆ ಹುಡುಗಿರು ಯಾವ ತರ ಪಾರ್ಟಿಸಿಪೇಟ್ ಮಾಡ್ತಾ ಇದ್ರೆ ಇದ್ರಲ್ಲಿ ಗಿಡ ಎಲ್ಲ ಉಡಿತಾ ಇದ್ರೆ ಅವ್ರ ಹುಡುಗಿರೆಲ್ಲ ಕಸ ಗುಡಿಸ್ತಾ ಇದಾರೆ, ಎತ್ತಾಕ್ತಾ ಇದಾರೆ. ನಮ್ಮನೆ ಯಾವ ತರ ಕ್ಲೀನ್ ಮಾಡ್ಕೊಳ್ತೀವೋ ಆ ತರ ಈ ಕಲ್ಯಾಣಿನೂ ಕ್ಲೀನ್ ಮಾಡ್ತಾ ಇದ್ದಾರೆ. ಪ್ರಾಚೀನ ಕಾಲದಿಂದ ಗುಡಿ ಗೋಪುರಗಳು ಈಗ ಬರ್ತಾ ಇದಾವೆ. ಒಂದು ಆಧುನಿಕ ಕಾಲದಲ್ಲಿ ಏನು ಎಲ್ಲ ಕಳ್ಕೊಂತಿದೀವಿ, ಪ್ರತಿಯೊಂದು ಪ್ರಾಚೀನ ಕಾಲದ ಮೆರೆ ಆಗ್ತಿದೆ, ಎಲ್ಲ ಕಣ್ಮರೆ ಆಗ್ತಿದೆ ಗುಡಿ ಗೋಪುರಗಳು. ಯಾಕೆಂದ್ರೆ ಈ ತರ ಸ್ವಚ್ಛತೆ ಮಾಡೋಕ್ಕೆ ಯಾರು ಮುಂದೆ ಬರದೆ ಒಂದು ಒಗ್ಗಟ್ಟಿನಿಂದ ಎಲ್ಲ ಮುಂದೆ ಬಂದು ಕ್ಲೀನ್ ಮಾಡಿಕೊಂಡು ಅದನ್ನ ಒಂದು ರಕ್ಷಣೆ ಮಾಡ್ಕೋಬೇಕು ಅಂತ ಒಂದು ಉದ್ದೇಶಪೂರ್ವಕವಾಗಿ ನಾವು NCC ಮತ್ತು NSS ಗೌರ್ಮೆಂಟ್ ಫಸ್ಟ್ ಡಿಗ್ರಿ ಕಾಲೇಜ್ ಚಿಕ್ಕಬಳ್ಳಾಪುರದಿಂದ ಬಂದು ಮಂಚನಮಲೆ ಗ್ರಾಮ ಪಂಚಾಯತ್ ಆಗಲಿ ಗುಂಡುಗುರ್ಕಿ ಮತ್ತು ಮಂಚನಮಲೆಯಲ್ಲಿ ರುದ್ರ ದೇವಾಲಯಕ್ಕೆ ಸಂಬಂಧಪಟ್ಟಂಥ ಒಂದು 500 ವರ್ಷದ ಪ್ರಾಚೀನ ಇತಿಹಾಸ ಹೊಂದಿರುವಂತಹ ಕಲ್ಯಾಣಿ ಅಂದು ಸ್ವಚ್ಛಗೊಳಿಸಿ ನಮ್ಮ ಉದ್ದೇಶ ಏನಂದರೆ ಪ್ರಾಚೀನ ಕಾಲದ ಗುಡಿ ಗೋಪುರಗಳು ಎಲ್ಲ ನಾಶವಾಗ್ತಿದೆ, ನಾವು ಅದನ್ನು ರಕ್ಷಣೆ ಮಾಡಬೇಕು ಅಂತ ನಮ್ಮದು ಒಂದು ಬಲ ವದ ಒಂದು ಉದ್ದೇಶ. ಈಗ ನೀವೆಲ್ಲ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಸೇರ್ಕೊಂಡಿದ್ದೀರಾ, ಸೇರ್ಕೊಂಡು ಈಗ ಒಂದೊಳ್ಳೆ ಕಾರ್ಯಕ್ರಮ ಮಾಡ್ಕೊಂಡು ನಿಮ್ಗೆ ಯಾವ ಥರ ಖುಷಿ ಆಗ್ತಿದೆ ಈ ಥರ ಕಾರ್ಯ ಅಂದ್ರೆ ಒಂಥರ ಟ್ರಿಪ್ ಅಂದಂಗೆ ಒಂದು ದಿವಸ ಒನ್ ಡೇ ಪಿಕ್ನಿಕ್ ಥರ ಎಲ್ಲ ಫ್ರೆಂಡ್ಸ್ ಎಲ್ಲ ಬಂದು ಇಲ್ಲಿ ನಮ್ಮ ಕೈಲಾದಷ್ಟು ನಾವೆಲ್ಲ ಸ್ವಚ್ಛತೆ ಮಾಡಿಕೊಂಡು ನಾವು ನಮ್ಮಿಂದ ಒಂದು ದೇಶ ಅಂದರೆ ಒಂದು ಪ್ರಾಚೀನ ಕಾಲದ ಗುಡಿ ಗೋಪುರಗಳನ್ನ ರಕ್ಷಣೆ ಮಾಡಿಕೊಂಡು ಒಂದು ಪ್ರವಾಸಿ ಸ್ಥಾನ ಥರ ಒಂದು ಮಾಡೋ ಒಂದು ಉದ್ದೇಶವಾಗಿ ನಮಗೂ ಒಂದು ಮನಸ್ಸಲ್ಲಿ ಒಂದು ಒಳ್ಳೆಯ ಸದ್ಭವದ ಒಂದು ಭಾವನೆ ಇದೆ ಸರ್. ನಮ್ಮ ಹೆಸರು ನಚಿಕೇತನ್ ವಿಎಂ, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜು, NCC ಕೆಡೆಟ್ ಸರ್. ಇದೇ ವೇಳೆ ಪ್ರಥಮ ದರ್ಜೆ ಕಾಲೇಜಿನ ಪ್ರಾಂಶುಪಾಲ ಚಂದ್ರಯ್ಯ, ಉಪನ್ಯಾಸಕರಾದ ರವೀಂದ್ರನಾಥ್, ಶ್ರೀನಿವಾಸ್, ನಾಗರಾಜು, ಸಿಬ್ಬಂದಿ ವರ್ಗದವರು ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಮಧುಗಿರಿ ಪಟ್ಟಣದ ಕರಡಿಪುರ ರವಿ ಹಾಗೂ ಭರತ್ ಇಬ್ಬರು ಒಂದೇ ಹುಡುಗಿಯನ್ನ ಪ್ರೀತಿ ಮಾಡ್ತಿದ್ರು. ರವಿ ಎಂಬಾತ ಓಡಿ ಹೋಗಿ ಮದುವೆಯಾಗಿ ಬಂದಿದ್ದ, ಬಳಿಕ ಹುಡುಗಿ ಅಪ್ರಾಪ್ತೆಯಾದ ಕಾರಣ ಪೋಸ್ಕೋ ಕಾಯ್ದೆಯಡಿ ಜೈಲು ಸೇರಿ ಜೈಲಿನಿಂದ ರಿಲೀಸ್ ಆಗಿದ್ದ. ಆದರೆ ರಿಲೀಸ್ ಆದ ನಂತರ ನಡೆದಿದ್ದೇನು ಈ ವರದಿ ನೋಡಿ. ರವಿ ಭರತ್ ಇಬ್ಬರು ಒಂದೇ ಹುಡುಗಿಯನ್ನ ಪ್ರೀತಿಸಿದ್ದರು, ಆದರೆ ರವಿ ಹುಡುಗಿಯೊಂದಿಗೆ ಮದುವೆಯಾಗಿ ಊರು ಬಿಟ್ಟಿದ್ದ. ಸುಮಾರು 3 ದಿನಗಳ ನಂತರ ಮರಳಿ ಊರಿಗೆ ಹಿಂತಿರುಗಿದ್ದ. ಆಟೋ ಚಾಲಕರಾಗಿರುವ ಮೃತ ರವಿ ಹಾಗೂ ಭರತ್ ಮಧುಗಿರಿಯ ಕರಡಿಪುರ SM ಕೃಷ್ಣ ಬಡಾವಣೆಯ ನಿವಾಸಿಗಳು. ಜೈಲಿನಿಂದ ರಿಲೀಸ್ ಆದ ರವಿ ಹಾಗೂ ಭರತ್ ನಡುವೆ ಕೆರಿಕ್ ಆಗಿದ್ದು ಪರಸ್ಪರ ಹೊಡೆದಾಟ ಮಾಡಿಕೊಂಡಿದ್ದಾರೆ. ಆಟೋದಲ್ಲಿ ಮಧುಗಿರಿ ರಿಂಗ್ ರಸ್ತೆಗೆ ಕರೆದರು ಹೋಗಿ ಹಿಗ್ಗಾಮುಗ್ಗಾ ಹಲ್ಲೆ ಮಾಡಿ ಇಬ್ಬರ ಜಗಳ ಕೊಲೆಯಲ್ಲಿ ಅಂತ್ಯವಾಗಿದೆ. ಸಿಕ್ಕ ಸಿಕ್ಕ ಕಡೆ ರವಿಯನ್ನ ಒದ್ದು ಕೊಲೆ ಮಾಡಿರುವ ಆರೋಪಿಗಳು ಅಪಘಾತದ ರೀತಿಯಲ್ಲಿ ಬಿಂಬಿಸಿ ಸ್ನೇಹಿತನ ಕೊಲೆ ಬಳಿಕ ತಾನೇ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸುವ ನಾಟಕವಾಡಿದ್ದು ಭರತ್ ಹಾಗೂ ಇತರ 7 ಜನರ ಸ್ನೇಹಿತರಿಂದ ಈ ಒಂದು ಕೃತ್ಯ ನಡೆದಿದೆ ಎನ್ನಲಾಗಿದೆ. ಒಂದೇ ತಟ್ಟೆಯಲ್ಲಿ ಊಟ ಮಾಡಿದ್ದ ಸ್ನೇಹಿತರು ಅವರು, ಪ್ರೀತಿ ವಿಚಾರವಾಗಿ ಸ್ನೇಹಿತನನ್ನೇ ಕೊಲೆಗೈದ ಸ್ನೇಹಿತರು, ಕೊಲೆಗೈದು ಅಪಘಾತ ಅಂತ ಕಟ್ಟುಕತೆ ಸೃಷ್ಟಿ ಮಾಡಿದ್ದ ಸ್ನೇಹಿತರು. ರವಿ ಸಾವಿನ ಹಿಂದೆ ಅನುಮಾನ ವ್ಯಕ್ತಪಡಿಸಿದ ಪೋಷಕರು ಮಧುಗಿರಿ ಠಾಣೆಯಲ್ಲಿ ದೂರು ನೀಡಿದ್ದರು. ತೀವ್ರ ತನಿಖೆ ವಿಚಾರಣೆ ಕೈಗೊಂಡಾಗ ಸತ್ಯ ಬಯಲಿಗೆ ಬಂದು ಕಳೆದ 11ರಂದು ಘಟನೆ ನಡೆದಿದೆ ಎನ್ನಲಾಗಿದೆ. ಮಧುಗಿರಿ ರಿಂಗ್ ರಸ್ತೆಗೆ ಕರೆದೊಯ್ದು ಹಿಗ್ಗಾಮುಗ್ಗಾ ಹಲ್ಲೆ, ಪೋಷಕರು ಮಧುಗಿರಿ ಠಾಣೆಯಲ್ಲಿ ದೂರು ನೀಡಿದ್ದರು. ಈ ಹಿನ್ನೆಲೆ ಪೊಲೀಸರಿಂದ ತನಿಖೆ ನಡೆಸಿ ಆರೋಪಿಗಳ ಬಂಧನ. ಸದ್ಯ ಪವನ್, ಭರತ್, ತಿಪ್ಪೇಶ್, ಅನಿಲ್ ಎಂಬ ಆರೋಪಿಗಳನ್ನು ಬಂಧಿಸಿದ್ದು, ಇನ್ನೂ 4 ಜನ ಆರೋಪಿಗಳ ಪತ್ತೆಗೆ ಪೊಲೀಸರು ಬಲೆ ಬೀಸಿದ್ದಾರೆ. ಪವನ್ ಹಾಗೂ ವೆಂಕಟೇಶ್ ರೌಡಿ ಶೀಟರ್ಗಳಾಗಿದ್ದು
ಪೊಲೀಸ್ ತನಿಖೆಯಿಂದ ಯಾವ ಬಿಲದಲ್ಲಿದ್ದರೂ ಆರೋಪಿಗಳು ಸಿಗುತ್ತಾರೆ ಎಂಬುದಕ್ಕೆ ಈ ಪ್ರಕರಣ ಸಾಕ್ಷಿಯಾಗಿದೆ. ಒಟ್ಟಾರೆ ಈ ಪ್ರಕರಣದಲ್ಲಿ ಅಪ್ರಾಪ್ತೆಯನ್ನ ಮದುವೆಯಾಗಿದ್ದ ರವಿಗೆ ಜೀವನವೂ ಇಲ್ಲ ಜೀವವೂ ಇಲ್ಲ ಎಂಬಂತಾಗಿದ್ದು ಪೋಷಕರು ಕಣ್ಣೀರಿಡುವಂತೆ ಮಾಡಿದೆ. ಸಿರಾಜ್ ಅಹಮದ್, ಅಮೋಕ್ ಟಿವಿ, ಮದಿಗಿರಿ. ಚಿಂತಾಮಣಿ ನಗರದ ಹೊರವಲಯದ ಕಡಪಾ ಬೆಂಗಳೂರು ಹೈವೇ ರಸ್ತೆಯಲ್ಲಿರುವ ಜೆಕೆ ಭವನದಲ್ಲಿ 200ಕ್ಕೂ ಹೆಚ್ಚು ಯುವಕರನ್ನ ಶಾಸಕ ಜೆಕೆ ಕೃಷ್ಣಾರೆಡ್ಡಿ ಜೆಡಿಎಸ್ ಪಕ್ಷಕ್ಕೆ ಗಿಡ ನೀಡುವುದರ ಮೂಲಕ ಆತ್ಮೀಯವಾಗಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಪ್ರತಿಕ್ರಿಯಿಸಿದ ಶಾಸಕ ಜೆಕೆ ಕೃಷ್ಣಾರೆಡ್ಡಿ, ಸಮಾಜ ಸೇವೆ ಮಾಡಲು ಕ್ಷೇತ್ರಕ್ಕೆ ಆಗಮಿಸಿದಾಗ ಬೆನ್ನೆಲುಬಾಗಿ ನಿಂತಿದ್ದು ಪೆದ್ದೂರು ನಾಗರಾಜ್ ರೆಡ್ಡಿ. ಹಾಗೆಯೇ ಪ್ರತಿಯೊಂದು ಹಳ್ಳಿ ಪಂಚಾಯಿತಿ ಮಟ್ಟದಲ್ಲಿ ಜನರನ್ನ ಆತ್ಮವಿಶ್ವಾಸಕ್ಕೆ ಪಡೆದುಕೊಂಡು ಎರಡು ಬಾರಿ ಶಾಸಕನಾಗಿ ನಿಮ್ಮ ಆಶೀರ್ವಾದದಿಂದ ಗೆದ್ದಿದ್ದೇನೆ. ನನ್ನ ಉಸಿರಿರುವವರೆಗೂ ಜೆಡಿಎಸ್ ಪಕ್ಷದಲ್ಲೇ ಇರುತ್ತೇನೆ. ಯುವಕರು ಜೆಡಿಎಸ್ ಪಕ್ಷದಲ್ಲಿ ಮುಂದಿನ ನಾಯಕರು ನೀವೆಲ್ಲ. ನಾಯಕತ್ವದೊಂದಿಗೆ ಸೇವಾ ಭಾವನೆ, ಪರಿಸರ ಕಾಳಜಿಯುಳ್ಳವರಾಗಬೇಕು. ಅದಕ್ಕೆ ನಿರ್ದೇಶನವಾಗಿ ನೀಡುವ ಗಿಡವೇ ಸಾಕ್ಷಿ ಎಂದು ತಿಳಿಸಿದರು. ಬೆಳಗ್ಗೆ ಅವರು ಬಿಡಲಿಲ್ಲ. ಆದರೆ ಆಮೇಲೆ ನಾನು ಬಂದ ನಂತರ 2008 ಅವರು ಕೆಲಸಗಳನ್ನ ಅಂದ್ರೆ ಎಲ್ಲ ಕ್ಷೇತ್ರಗಳಲ್ಲಿ, ಎಲ್ಲ ಪಂಚಾಯತಿಗಳಲ್ಲಿ, ಎಲ್ಲ ಹಳ್ಳಿಗಳಲ್ಲಿ ಅವರು ಒಬ್ಬೊಬ್ಬರನ್ನೇ ಒಬ್ಬೊಬ್ಬರನ್ನೇ ಗುರುತು ಮಾಡಿ ಮಾತನಾಡಿ ಮಾಡ್ತಾ ಇದ್ದೆ. ನಾನು 2009 ಜೂನಲ್ಲಿ 15 ಶ್ರೀ ಕ್ಷೇತ್ರ ಕೈವಾರ ತಾತಯ್ಯನವರ ಸನ್ನಿಧಿಯಲ್ಲಿ ಪೂಜೆಯನ್ನ ಮಾಡಿ ಅವತ್ತು ನಾನು ಪಾದಾರ್ಪಣೆಯನ್ನು ಮಾಡಿದೆ. ಅನಂತರ ಕ್ಷೇತ್ರದಲ್ಲಿ ಎಷ್ಟು ಹೋಬಳಿಗಳಿದ್ದಾವೆ, ಎಷ್ಟು ಪಂಚಾಯತಿಗಳಿದ್ದಾವೆ, ಪಂಚಾಯತಿ ವ್ಯಾಪ್ತಿಯಲ್ಲಿ ಎಷ್ಟು ಹಳ್ಳಿಗಳಿದ್ದಾವೆ, ಪ್ರತಿಯೊಂದು ಇವತ್ತು ನಮ್ಮಲ್ಲಿ ಇರ್ತಕ್ಕಂಥ ಹಳ್ಳಿಗಳು ಯಾರಾದ್ರೂ ಒಂದು ಇಂಥ ಹಳ್ಳಿ ಅಂತ ಹೇಳಿದ್ರೆ ಅಂತ ಹಳ್ಳಿ ನಮ್ಗೆ ಬರುತ್ತಾ ಬರಲ್ಲ ಅಂತ ಹೇಳಿ ತಕ್ಷಣ. ಕೆಎಂಕೆ ಹಾಗೂ ಎಂಸಿಎಸ್ ಬಣ ತೊರೆದು ಮುಖಂಡರಾದ ಸಿಆರ್ ಶ್ರೀನಾಥ್, ಉಲುವಾಡಿ ಚೇತನ್ ರೆಡ್ಡಿ, ಜೆಸಿಬಿ ಮೂರ್ತಿ ಭಾರ್ಗವ ರೆಡ್ಡಿ, ರಾಹುಲ್, ನವೀನ್, ದಿಲೀಪ್ ಮತ್ತಿತರ 200ಕ್ಕೂ ಹೆಚ್ಚು ಅಭಿಮಾನಿಗಳ ಬಳಗ ಸೇರ್ಪಡೆಯಾದರು. ರಾಜಕಾರಣ ಯಾವತ್ತೂ ಬೇಡ ಅಂತ ಹೇಳಿದ್ರೆ ನಾನು ಪೆದ್ದೂರಲ್ಲಿ ಹೇಳಿದ ಒಂದು ಮಾತಾಡಿದೆ. ಈ ಕ್ಷೇತ್ರದಲ್ಲಿ ಈ ಸಭಾಂಗಣದಲ್ಲಿ ಇರ್ತಕ್ಕಂಥವ್ರನ್ನ ಗುರುತು ಮಾಡಿ ಶಾಸಕರನ್ನಾಗಿ ಮಾಡುವಂತ ಕೆಲಸವನ್ನು ನಾನು ಮಾಡ್ತೇನೆ. ಈ ಕ್ಷೇತ್ರದಲ್ಲಿ ಹೋಗ್ತೇನೆ. ನಾನು ಬೆಂಗಳೂರಿನಿಂದ ನಾನು ಮಗಳು ಕರ್ಕೊಂಡು ಬರ್ತಾರಂತೆ. ನೋ, ನಮ್ಮನೆಯಿಂದ ಇವತ್ತು ನೀವು ನೋಡ್ತಾ ಇರ್ಬೋದು, ನಾನು ಶಾಸಕನಾಗಿ 9 ಆಗ್ತಾ ಬಂತು. ನಮ್ಮ ಮನೆಯಿಂದ ಒಂದು ಕುಡಿ ಇಲ್ಲ. ನನಗೊಂದು ಕೆಲಸ ಮಾಡಿ ಅಥವಾ ಕೆಲಸದ ಯಾವುದೋ ಇನ್ಫ್ಲೂಯೆನ್ಸ್ ಯಾವುದು ಕೂಡ ಇಲ್ಲ. ಏನೇ ಇದ್ರು ಕೂಡ ಪಕ್ಷದ. ಇನ್ನು ಈ ಸಂದರ್ಭದಲ್ಲಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಬೈರಾರೆಡ್ಡಿ, ನಗರಸಭೆ ಸದಸ್ಯರಾದ ಅಗ್ರಹಾರ ಮುರಳಿ, ಟೊಮಾಟೊ ಗೌಸ್, ಮಂಜುನಾಥ್ ಮತ್ತಿತರರು ಉಪಸ್ಥಿತರಿದ್ದರು. ವೆಂಕಟ ಚಲಪತಿ, ಅಮೋಕ್ ಟಿವಿ, ಚಿಂತಾಮಣಿ. ಪುಣ್ಯ ಕಾರ್ಯ ಮಾಡುವುದು ಸಹ ಅಷ್ಟು ಸುಲಭವಲ್ಲ. ಪ್ರತಿಯೊಬ್ಬರು ಸೇವೆ ಮಾಡುವ ಮನಸ್ಥಿತಿ ರೂಢಿಸಿಕೊಳ್ಳಬೇಕು ಎಂದು ಶ್ರೀರಾಮಕೃಷ್ಣ ಸೇವಾಶ್ರಮದ ಜಪಾನಂದ ಸ್ವಾಮೀಜಿ ಪಾವಗಡದಲ್ಲಿ ತಿಳಿಸಿದರು. ಪಟ್ಟಣದ ಶಿರಾ ರಸ್ತೆಯಲ್ಲಿ ಇರುವ ಸಮುದಾಯ ಭವನದಲ್ಲಿ ಶನಿವಾರ ಯುವ ಭಾರತ ಟ್ರಸ್ಟ್ ವತಿಯಿಂದ ಟ್ರಸ್ಟ್ ಉದ್ಘಾಟನೆ ಹಾಗೂ ಉಚಿತ ಆಂಬ್ಯುಲೆನ್ಸ್ಗಳ ಚಾಲನೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಯುವ ಭಾರತ ಟ್ರಸ್ಟ್ ನೇತೃತ್ವದಲ್ಲಿ ಜನಸಾಮಾನ್ಯರಿಗೆ ಅನುಕೂಲವಾಗಲಿ ಎಂದು ಉಚಿತವಾಗಿ ತುರ್ತು ವಾಹನಗಳನ್ನು ಒದಗಿಸುತ್ತಿರುವುದು ಮೌಲ್ಯಯುತ ಸೇವಾ ಕಾರ್ಯ ಎಂದು ಶ್ಲಾಘಿಸಿದರು. ಪ್ರತಿಯೊಬ್ಬರೂ ನಮ್ಮ ಸೇವೆ ಒಬ್ಬರಿಂದ ಮೆಚ್ಚಿಸಿಕೊಳ್ಳುವಂಥದ್ದಾಗಿರಬಾರದು. ನಿರೀಕ್ಷೆ ಇಟ್ಟುಕೊಳ್ಳದೆ ಸೇವೆ ನಿಜವಾದ ಸೇವೆ, ಅದನ್ನು ಪ್ರತಿಯೊಬ್ಬರೂ ನಿಸ್ವಾರ್ಥ ಮನಸ್ಥಿತಿ ಅಳವಡಿಸಿಕೊಳ್ಳಬೇಕು ಎಂದರು. ಎರಡು ಆಂಬ್ಯುಲೆನ್ಸ್ ತಾಲೂಕಿಗೆ ಕೊಡ್ತೀನಿ ಎಂದಾಗ ನನ್ನ ಹೃದಯದಲ್ಲಿ ಸ್ವಲ್ಪ ಬಡತ ಜಾಸ್ತಿ ಆಯಿತು. ಯಾಕೆಂದ್ರೆ ಇಡೀ ತಾಲೂಕಿನಲ್ಲಿ ಅಥವಾ ಈ ಎಂಟೈರ್ ರೀಜನ್ನಲ್ಲಿ ಒಂದು ಆಂಬ್ಯುಲೆನ್ಸ್ ಇಲ್ಲದೆ ಇದ್ದಾಗ ನಾನು ಕೆಲಸ ಮಾಡಿದ್ದೀನಿ. ಒಂದೇ ಆಂಬ್ಯುಲೆನ್ಸ್ ಮಾಡಿದ್ದೀನಿ. ಹಿರಿಯರು ಗೊತ್ತಿದೆ, ಕೂತಿರೋ ಎಲ್ಲ ಸೀನಿಯರ್ಸ್ ಗೊತ್ತಿದೆ. ನನ್ನ ಇನ್ನು ಗ್ರಾಮೀಣ ಅಭಿವೃದ್ಧಿ ಮತ್ತು ಪಂಚಾಯತ್ ರಾಜ್ ಪ್ರಧಾನ ಕಾರ್ಯದರ್ಶಿ ಎಲ್ಕೆ ಅತೀಕ್ ಮಾತನಾಡಿ, ಪಾವಗಡ ಎನ್ನುವ ಭರದ ನಾಡಿನಲ್ಲಿ ಫ್ಲೋರೈಡ್ ನೀರಿನ ಅಂಶ ಜನರನ್ನ ಹೆಚ್ಚು ಬಾಧಿಸುತ್ತಿದೆ. ಪರಿಶುದ್ಧ ಕುಡಿಯುವ ನೀರನ್ನ ಒದಗಿಸುವ ಅನಿವಾರ್ಯತೆ ಇದೆ. 35 ವರ್ಷಗಳಿಂದಲೂ ತಾಲೂಕಿನಲ್ಲಿ ಜಪಾನಂದ ಸ್ವಾಮೀಜಿಯ ಸೇವೆ ಅನನ್ಯವಾಗಿದೆ. ಜೊತೆಗೆ ನಾನು ಪಾವಗಡದಲ್ಲಿ ಹುಟ್ಟಿದ್ದು ಹೆಮ್ಮೆ ಎನಿಸುತ್ತಿದೆ ಎಂದು ಸಂತಸ ವ್ಯಕ್ತಪಡಿಸಿದರು. ನಕ್ಷತ್ರಗಳು ಹಲವು, ಆಕಾಶ ಒಂದೇ,
ಧರ್ಮಗಳು ಸಹ ಹಾಳು, ಆದರೆ ಮಾನವೀಯತೆ ಒಂದೇ. ನಂತರ ನಿವೃತ್ತ ಶಿಕ್ಷಕರಾದ ಅಬ್ದುಲ್ ಗಫೂರ್ ಖಾನ್ ಮಾತನಾಡಿದರು. ಎಸ್ಎಸ್ಕೆ ಸಂಘದ ಅಧ್ಯಕ್ಷ ಶ್ರೀನಿವಾಸ್ ಮಾತನಾಡಿ, ಈ ವೇಳೆ ಎರಡು ಉಚಿತ ಆಂಬ್ಯುಲೆನ್ಸ್ಗಳಿಗೆ ಚಾಲನೆ ನೀಡಲಾಗಿದೆ. ಇನ್ನು ಈ ಸಂದರ್ಭದಲ್ಲಿ ತಾಲೂಕು ಕಾರ್ಯನಿರ್ವಾಹಕ ಅಧಿಕಾರಿ ಶಿವರಾಜಯ್ಯ, ಯುವ ಭಾರತ ಟ್ರಸ್ಟ್ ಅಧ್ಯಕ್ಷ ಯೂನುಸ್, ಆರೋಗ್ಯ ಆಡಳಿತ ವೈದ್ಯಾಧಿಕಾರಿ ಡಾ ಕಿರಣ್, ಎಡಿ ರಂಗನಾಥ್, ಆರ್ಟಿ ಖಾನ್ ಇತರರು ಇದ್ದರು. ಇಮ್ರಾನ್ ಉಲ್ಲಾ, ಅಮೋಕ್ ಟಿವಿ, ಪಾವಗಡ. ಪ್ರಭಾವಿಗಳ ದೌರ್ಜನ್ಯಕ್ಕೆ ಮಣಿದು ನೂರಾರು ವರ್ಷಗಳಿಂದ ಸ್ಮಶಾನಕ್ಕೆಂದು ಬಳಸಿಕೊಳ್ಳುತ್ತಿದ್ದ ದಲಿತರಿಗೆ ಜಾಗ ಕೊಡದ ಕಾರಣ ಸುಮಾರು 40 ಕಿಲೋಮೀಟರ್ ದೂರ ಶವ ತಂದು ಪ್ರತಿಭಟನೆ ಮಾಡಿದ್ರು. ಎಲ್ಲಿ ಏನಿದು ಸ್ಟೋರಿ ಅಂತೀರಾ? ನೋಡ್ಕೊಂಡು ಬನ್ನಿ. ಶವ ಹೂತಿಡಲು ಜಾಗ ಕೊಡಲಿಲ್ಲ ಎಂದು ಆಕ್ರೋಶಗೊಂಡ ಸಂಬಂಧಿಕರು ಶವವನ್ನ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಇಟ್ಟು ಪ್ರತಿಭಟನೆ ನಡೆಸಿದ ಘಟನೆ ಎಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ನಡೆದಿದೆ. ಹೌದು, ಚಿಕ್ಕಬಳ್ಳಾಪುರ ಜಿಲ್ಲೆ ಚಿಂತಾಮಣಿ ತಾಲೂಕು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆ ವ್ಯಾಪ್ತಿಗೆ ಬರುವ ರಂಗೇನಹಳ್ಳಿಯಲ್ಲಿ ವೃದ್ಧೆಯೊಬ್ಬಳು ಇಂದು ನಿಧನರಾಗಿದ್ದರು. ಅವರ ಶವವನ್ನ ಆಕೆಯ ಗಂಡ ಸಮಾಧಿ ಬಳಿಗೆ ಹೂತಿಡಲು ಹೊರಡುತ್ತಿದ್ದವನ ತಡೆದು, ಇದು ನಮ್ಮ ಜಾಗ, ಇಲ್ಲಿ ಸಮಾಧಿ ಮಾಡಲು ಅವಕಾಶವಿಲ್ಲ ಎಂದು ಶವ ಸಂಸ್ಕಾರಕ್ಕೆ ಅಡ್ಡಿಪಡಿಸಿದ್ದಾರೆ. ಯಾರು ಏನೇ ಹೇಳಿದರೂ ಕೇಳದ ಕಾರಣ ಸಂಬಂಧಿಕರು ಸತ್ತ ವ್ಯಕ್ತಿ ವೆಂಕಟಮಳ ಶವವನ್ನ ಸುಮಾರು 40 ಕಿಲೋಮೀಟರ್ ದೂರದ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿಗಳ ಕಚೇರಿಗೆ ತಂದು ಶವವಿಟ್ಟು ಪ್ರತಿಭಟನೆ ನಡೆಸಿದರು. ಮಾಹಿತಿ ತಿಳಿಯುತ್ತಿದ್ದಂತೆ ಪೊಲೀಸರು ಸ್ಥಳಕ್ಕೆ ದೌಡಾಯಿಸಿ ಪ್ರತಿಭಟನಾಕಾರರ ಮನವೊಲಿಸಿ ಅಲ್ಲಿಯೇ ಶವ ಸಂಸ್ಕಾರ ಮಾಡಲು ಕಳುಹಿಸಿಕೊಟ್ಟ ಘಟನೆ ನಡೆದಿದೆ. ಅಲ್ಲಿಗೆ ಸಂಬಂಧಪಟ್ಟಾಗೆ ಅವರು ಯಾವುದೋ ಒಂದು ಸ್ಮಶಾನದ ವಿಚಾರವಾಗಿ, ಅದು ವೈಯಕ್ತಿಕ ಸ್ಮಶಾನ, ಅದು ಹಿಂದೆ ಜೋಡಿ ಗ್ರಾಮ ಆಗಿದ್ದು, ಜೋಡಿ ಗ್ರಾಮದವರು ತದನಂತರ ಯಾರೋ ಖರೀದಿ ಮಾಡಿದ್ದಾರೆ ಆ ಜಾಗದಲ್ಲಿ, ಹಿಂದೇನೋ ಉಳುಮೆ ಹಿಂದೇನೋ ಉಳ್ತಿದ್ರಂತೆ ಹೆಣಗಳನ್ನು. ತದನಂತರ ಈಗ ಅವರು ಬೇರೆ ಜಾಗ ಗುರುತಿಸ್ಕೊಟ್ಟಿದ್ದಾರೆ ಅಂತ ಮುಕ್ಕಾಲಕ್ಕರೆ, ಅಲ್ಲಿ ಬೇಡ ನಮ್ಗೆ ಇಲ್ಲಿ ಬೇಕು ಅಂತೇಳಿ ಕೆಲವೊಂದು ಅವರವರಲ್ಲಿ ಭಿನ್ನಾಭಿಪ್ರಾಯ ಇದೆ, ರಾಜಕೀಯ ಏನೂ ಇದೆ ಅಂತ ಹೇಳ್ತಾ ಇದ್ದಾರೆ. ಸೊ ಹಾಗಾಗಿ ಅವರಿಗೆ ಬಂದಿದ್ದರು, ಅವ್ರು ಭರವಸೆ ಕೊಟ್ಟಿದೆ ಅಂದರೆ ಅವ್ರಿಗೆ ಅವ್ರು ಹೇಳಿದಂಥ ಅವ್ರು ಬಂದು ಏನಂದರೆ ಅವರು ಬೇರೆಯವರು ದಬ್ಬಾಳಿಕೆ ಮಾಡ್ತಾ ಇದ್ದಾರೆ, ಒಂದು ಎಲ್ಲ ನಮ್ಮ ಮೇಲೆ ಅಕ್ರಮ ಮಾಡ್ತಿದ್ದಾರೆ ಅನ್ನೋ ರೀತಿಯಲ್ಲಿ ಹೇಳ್ತಾ ಇದ್ದಾರೆ. ಅದು ಪೊಲೀಸ್ ಲಾ ಆ್ಯಂಡ್ ಆರ್ಡರ್, ನಾವು ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದೀವಿ. ಸ್ಮಶಾನದಲ್ಲಿ ಏನೋ ಒತ್ತುವರಿ ಇತ್ತುವರಿ ಇದ್ರೂ ಅದನ್ನು ಮಾಡಿಸ್ಕೊಡ್ತೀವಿ ಅಂತ ಹೇಳಿದ್ವಿ. ಇಷ್ಟು ಸಮಸ್ಯೆ, ಅಷ್ಟು ಬಿಟ್ಟು ಬೇರೆ ಯಾವುದು. ಆ ಊರಲ್ಲಿ ಸ್ಮಶಾನ ಇಲ್ವಾ ಸರ್? ಆ ಸ್ಮಶಾನ ಇದೆ, ಮೊದಲಿಂದ ಮಾಡ್ಕೊಂಡಿದ್ದಾರೆ, ಬಟ್ ವೈಯಕ್ತಿಕ ಜಮೀನುಗಳಲ್ಲಿ ಇದು ಮಾಡೋಂಥದ್ದು ಇರುತ್ತಲ್ಲ, ಅದು ಅದಕ್ಕೆ ಸರ್ಕಾರಿ ಜಮೀನಿಗೇನು ಒತ್ತುವರಿ ಆಗಿದೆ ಅಂತ ಈಗ ಹೇಳ್ತಾ ಇದ್ದಾರೆ. ಸಾಕಷ್ಟು ಜಾಗ ಇದೆ, ಜಾಗ ಇರಲಾರ್ದಿಲ್ಲ ಅಂತಿಲ್ಲ. ನಮ್ಮಲ್ಲಿ ಸಂಪೂರ್ಣವಾಗಿ ನಮ್ಮ ಜಿಲ್ಲೆಯಲ್ಲಿ ಎಲ್ಲ ಗ್ರಾಮಗಳಿಗೆ ಹೆಚ್ಚು ಕಮ್ಮಿ ಸ್ಮಶಾನ ಇದೆ, ಡಿಕ್ಲೇರ್ಡ್ ಸ್ಮಶಾನ ಏನಿದೆ. ಸೊ ಹೀಗಾಗಿ ನಾವು ಈವನ್ ಸರ್ಕಾರಕ್ಕೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ ಈ ಬಗ್ಗೆ. ಇನ್ನು ಇದೇ ವೇಳೆ ಮಾಧ್ಯಮಗಳಿಗೆ ಪ್ರತಿಕ್ರಿಯೆ ನೀಡಿದ ವೆಂಕಟಮಳ ಮೊಮ್ಮಗ, ನಮ್ಮ ತಾತ ಮುತ್ತಾತ ಕಾಲದಿಂದಲೂ ನಮ್ಮ ಮನೆಗಳಲ್ಲಿ ಸತ್ತವರ ಸಮಾಧಿ ಮಾಡುತ್ತಿದ್ದೆವು, ಆದರೆ ಅದೇ ಗ್ರಾಮದ ನಾರಾಯಣಸ್ವಾಮಿ ಅನ್ನೋರು ಆ ಜಮೀನನ್ನು ಅಕ್ರಮವಾಗಿ ತನ್ನ ಹೆಸರಿಗೆ ಮಾಡಿಸಿಕೊಂಡಿದ್ದಾರೆ, ಸಮಾಧಿ ಮಾಡಲು ಜಾಗ ಕೊಡುತ್ತಿಲ್ಲ ಎಂದರು. ಸರ್, ಇದು ಬಂದ್ಬಿಟ್ಟು ನಮ್ಮೂರಲ್ಲಿ ಸ್ಮಶಾನ ಇಲ್ಲ ಸರ್, ಮೇನ್ ಊರಂದಮೇಲೆ ಒಂದು ಸ್ಮಶಾನ ಬೇಕೇ ಬೇಕು, ನಮ್ಮೂರಿಗೆ ಸ್ಮಶಾನ ಇಲ್ಲ. ಅವ್ರು ಏನಂತಾರೆ, ಎಲ್ಲ ನಂದೇ, ನೂರು ನೂರೈವತ್ತು ವರ್ಷದಿಂದ ಇರೋದು ಒಂದೇ ಸ್ಮಶಾನ, ಇವ್ರ ತಾತನ ಮುತ್ತಾತರ ಕಾಲದಿಂದ ಇರೋದು ಸ್ಮಶಾನ ಒಂದೇ. ಇವಾಗ ಅವರು ಒಂದು 5-6 ವರ್ಷದಿಂದ ಎಲ್ಲ ಆಕ್ರಮಿಸ್ಕೊಂಡು ಅದೇನೇನು ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಎಲ್ಲ ಮಾಡ್ಕೊಂಡಿದ್ದಾರೆ ನಮಗೆ ಗೊತ್ತಿಲ್ಲ, ಎಲ್ಲ ನಮ್ಮದೇ ಅಂತ ಹೇಳಿಬಿಟ್ಟು ಎಲ್ಲ ಅವ್ರದ್ದು ಮಾಡಿಕೊಂಡು ಬೇರೆ ಕಡೆ ಎಲ್ಲ ತೋರಿಸ್ತಾರಂತೆ. ಎಲ್ಲ ಹಾಕಕ್ಕಾಗತ್ತೆ ಸರ್ ಬೇರೆ ಕಡೆ? ಹೆಂಡತಿನೊಂದು ಕಡೆ, ಗಂಡನೊಂದು ಕಡೆ ಹಾಕಕ್ಕಾಗತ್ತೆ ಸರ್? ನಮಗೆ ಎಲ್ಲೋದ್ರೂ ನ್ಯಾಯ ಕೊಡಿಸ್ತಿಲ್ಲ ಸರ್, ನಮಗೆ ನ್ಯಾಯನೇ ಬರ್ತಿಲ್ಲ. ನಾವು ಅದಕ್ಕೆ ಬೆಳಗ್ಗೆ 6 ಗಂಟೆಯಿಂದ ಕೇಳಿದ್ದೀವಿ, ಅವ್ರು ಆಗಲ್ಲ ಅಂದರು. ನಮಗೆ ನ್ಯಾಯ ಬೇಕು, ನಮಗೆ ಸ್ಮಶಾನ ಬೇಕು ಅಂತ ನಾವು ಇಲ್ಲಿವರೆಗೂ ಬಂದಿದ್ದೀವಿ, ನಮಗೆ ನ್ಯಾಯ ಬೇಕು ಸರ್. ನ್ಯಾಯ ಇಲ್ಲ ಸರ್, ಒಂದೇ ಇರೋದು. ಆ ಒಂದನ್ನ ಅವ್ರು ಆಕ್ರಮಿಸ್ಕೊಂಡಿದ್ದಾರೆ ಸರ್. ಅವ್ರು ಸಿದ್ದಪ್ಪ ಅಂತ ಸರ್, ಸಿದ್ದನಾರಾಯಣ ಸ್ವಾಮಿ ಅಂತ, ಸಮಾಜ ಕಲ್ಯಾಣ ಇಲಾಖೆ ಅಂತ ಅವರೇ ಆಕ್ರಮಿಸಿರೋದು. ಮತ್ತೆ ಅವ್ರು ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ರವಿ ಮತ್ತೆ ಗಣೇಶ ನಾರಾಯಣ ಇವರು ಶ್ರೀರಾಮಪ್ಪ ಅಂತ ಅವ್ರು ಮೂರು ಜನ ಹುಡುಗಿರಂತ ನೋಡಲ್ಲ, ಹೆಣ್ಮಕ್ಳು ಅಂತ ನೋಡಲ್ಲ, ಮುದುಕರಂತ ನೋಡಲ್ಲ, ಲಾಂಗು ಮಚ್ಚು ಎಲ್ಲ ಹಿಡ್ಕೊಂಡು ಬಜಾರ್ಗಳಲ್ಲಿ ಬರೋದು, ಕಲ್ಲೆಲ್ಲ ಹಾಕೋದು, ಮನೆಗಳ ಹತ್ರ ಬಂದು ಜಗಳ ಮಾಡೋದು. ನಾನು ಇವತ್ತು ಇಲ್ಲಿ ಟಿವಿಯಲ್ಲಿ ಮಾತಾಡಿದ್ದೀನಿ, ಈ ಥರ ವಿಡಿಯೋಲ್ಲಿ ಮಾತಾಡಿದ್ದೀನಿ ಅಂದರೆ ನಮ್ಮ ಮನೆ ಹತ್ರ ಬಂದು ಜಗಳ ಮಾಡೋದು, ನೀನು ಸಾಯಿಸ್ಬಿಡ್ತೀವಿ ಅನ್ನೋದು, ಆ ಸ್ಕೆಚ್ಗಳು ಹಾಕೋದು, ನಿಮ್ಮನ್ನು ಊರಿಗೆ ಸೇರಿಸಲ್ಲ ಅನ್ನೋದು. ಸರ್ ಕೊಟ್ಟಿದ್ದೀವಿ ಸರ್, ಫಸ್ಟು ತಾಲೂಕು ಆಫೀಸ್ ಹತ್ರ ಕೊಟ್ಟಿದ್ದೀವಿ ಸರ್ ಅರ್ಜಿ.
ಅವ್ರು ಬಂದಿಲ್ಲ ಸರ್, ಬಂದು ಇಲ್ಲ, ನಮ್ಗೆ ನ್ಯಾಯನು ಕೊಡಿಸಿಲ್ಲ ಸರ್. ಎನ್ ಸತೀಶ್, ಅಮೋಕ್ ಟಿವಿ, ಚಿಕ್ಕಬಳ್ಳಾಪುರ. ಇದಿಷ್ಟು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ನೋಡ್ತಾ ಇರಿ ಅಮೋಕ್ ಟಿವಿ, ಎಂದೆಂದಿಗೂ ನಿಮ್ಮೊಂದಿಗೆ.